ಶಾಸ್ತ್ರಂಗ ಹೇಳ್ದ. ಇವಾಗ ತುಳಿದು ಮುಚ್ಚತಕ್ಕಂಥವ್ರ ಇವರು ಆಸರ ಕೊಡ್ಬೇಕಲ್ಲ. ಅಥವಾ ದೇವೇಗೌಡರ ಆಸ್ತಿ ಮತ್ತು ಕುಮಾರಸ್ವಾಮಿ ಆಸ್ತಿ ಬಗ್ಗೆ ಮಾತಾಡಿರುವುದಂತೂ ತುಂಬಾ ಕಡಿಮೆಯವಾಗಿರ್ತಕ್ಕಂಥ ವಿಚಾರ. ಯಾಕಂದ್ರೆ ನಾವು ಇವತ್ತು ಕೂಡ ನಾವು ಕೇಳಬಹುದು ಅವ್ರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸೋನಿಯಾ ಗಾಂಧಿ ಆಸ್ತಿ ಅಥವಾ ರಾಹುಲ್ ಗಾಂಧಿ ಆಸ್ತಿ ಸಿದ್ದರಾಮಯ್ಯ ಆಸ್ತಿ ಇವೆಲ್ಲ ಕೇಳ್ಬೋದು. ಅದು ಸಮಂಜಸ ಆಗೋದಿಲ್ಲ. ಅವ್ರದ್ದೇನು ಏನು ಪ್ರಶ್ನೆ ಇದೆ ಅದಕ್ಕೆ ಉತ್ತರ ಕೊಡ್ಲಿ. ಅದನ್ನು ಬಿಟ್ಟು ಬೇರೆ ಬೇರೆ ರೀತಿ ಅದನ್ನ ಡೈವರ್ಟ್ ಮಾಡೋದು ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರು ಹೇಳಿರ್ತಕ್ಕಂಥ ಹೇಳಿಕೆಗೆ ಖಂಡಿಸ್ತಾ ಇವತ್ತು ಇದೊಂದು ಚಿಕ್ಕಬಳ್ಳಾಪುರ ಒಂದು ಕಾರ್ಯಕ್ರಮದಲ್ಲಿ ಯುವಿ ಮುನಿಯಪ್ಪನ ಬಾಯಿ ಬಂದಂಗ್ ಬೈದು ಕಾರ್ಯಕರ್ತರಲ್ಲಿ ಒಡಿಸ್ಕೊಂಡು ಆಚೆ ತಿಳಿಸ್ಕೊಂಡವ್ ನೀವು ರಘುನಾಥ್ ರೆಡ್ಡಿ. ಇವಾಗ ಆ ವಿಮನಪ್ಪನ್ ಮಾತಾಡ್ತಾರೆ ನೆಟ್ಟಿಗಿರಲ್ಲ ಎಲ್ಲಿ ಮಾತಾಡ್ತಾರೆ ನಿಮ್ಮ ಪತ್ರಿಕೆ ಮುಖಾಂತರ ಎಷ್ಟರ ಮಟ್ಟಿಗೆ ಸರಿ ಇದು ಮೈತ್ರಿ ಸಮಸ್ಯೆ ತಂದಿದ್ದಕ್ಕೆ ಅದು ಅವತ್ತು ಅವರು ಪ್ರಸ್ತಾಪ ಮಾಡಿ ಸಮಸ್ಯೆ ಮಾಡಿ ಆ ಸಮಾಜ ಸೇವೆ ಮಾಡ್ತಕ್ಕಂತ ವಿಧಾನಮಸ್ತಕ್ಕೆ ಅವ್ರು ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ ಹೊರತು ಅವ್ರ ನೀವು ಸಮಾಜ ಸೇವೆ ಮಾಡ್ಬಿಟ್ಟು ಆಸ್ತಿ ಪಾಸ್ತಿ ಎಲ್ಲ ದಾನ ಮಾಡ್ಬಿಡಿ ನೀವು ವಿಧಾನಮಸ್ತಕ್ಕೆ ನಾವು ಆಯ್ಕೆ ಮಾಡ್ತೀವಿ ಅಂತ ಹೇಳಿಲ್ಲ. ಅವರೇನಾದ್ರೂ ಆ ತರ ಮಾಡಿ ಆ ತರ ಸಮಾಜ ಸೇವೆ ಮಾಡಿದ್ರೆ ಯಾರು ಸರ್ ಸರ್ ಮುನಿಯಪ್ಪ ಅವರು ಈ ಹಿಂದೆ ಫಸ್ಟ್ ಹೇಳಿದ್ದಾರೆ ಏನು ಮುನಿಯಪ್ಪನವರು ರವಿಕುಮಾರ್ ಬಂಗಿ ಸಮಾಜ ಸೇವೆ ಮಾಡ್ತಕ್ಕಂಥವ್ರು ಕೇಳಿದ್ದಾರೆ ಅದಕ್ಕೆ ಅವತ್ತು ಗೆಲ್ಲುಕೊಂಡೇ ಅವ್ರು ಆಸರ್ ಮಾಡಿದ್ರು ರವಿಕುಮಾರ್ ಅವರು. ನಾವು ಬಂಗಿ ಸಮಾಜ ಸೇವೆ ಮಾಡ್ತಕ್ಕಂಥವ್ರಲ್ಲ ಟ್ರಸ್ಟ್ ಮುಖಾಂತರ ಏನು ನಮ್ಮ ನಮ್ಮಲ್ಲಿ ಏನು ಅವು ಇದೆಯೋ ಲಭ್ಯ ಇದೆ ಅದನ್ನ ಮತ್ತೆ ಗರ್ಭಿಣಿಯರಿಗೆಲ್ಲರೂ ಸಾಮೂಹಿಕ ಮದುವೆ ಮಾಡ್ತಕ್ಕಂಥ ಇವೆಲ್ಲ ಕೂಡ ಕಾರ್ಯಕ್ರಮಗಳು ಮಾಡ್ತೀವಿ. ಅವರು ಬೇಕಾದ್ರೆ ಯಾರು ಯುವಕ ಅವರು ಬೇಕಾದ್ರೆ ಅವ್ರ ಜೊತೆ ಆಸ್ತಿ ಮಾಡ್ತೀವಿ ಅವರು ಬೇಕಾದ್ರೆ ಎಲ್ಲರೂ ಸಮಾಜ ಸೇವೆ ಮುಖಾಂತರ ಮಾಡಲಿ. ಆ ತರ ಮಾಡೋದಾದ್ರೆ ನಾವು ಕೂಡ ಬೇಕಾದ ವಿಧಾನಮಸ್ತಕ್ಕೆ ಅವ್ರು ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅಷ್ಟೇ. ಅವ್ರು ಹೇಳಿದ್ದು ಬರೀ ವಿಮನಪ್ಪ ವಿಚಾರ ಅಷ್ಟೇ ಹೇಳಿದ್ದು ಅವರು ಅವ್ರು ಏನು ಹೇಳಿದ್ರು ಅದಕ್ಕೆ ಆಸರ್ ಕೊಟ್ಟಿದ್ರು ಅಷ್ಟೇ ಅವರು. ಆದ್ರೆ ನಮ್ಮ ಸ್ನೇಹಿತ ಯಾರು ಬಂದ್ಬಿಟ್ಟಿವಿ ಅಂತ ಅಲ್ಲಿ ಸರ್ ಈಗ ಹೇಳಿದ್ವಿ ಸಮುದಾಯ ಭವನ ವಿಮನಪ್ಪನವರು ನಿರ್ಮಾಣ ಮಾಡಿದ್ದಾರೆ ಅದರಲ್ಲಿ ಏನು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇರತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಆ ನಿಜವಾಗ್ಲೂ ಕೂಡ ವಿಮನಪ್ಪ ಅವರು ಏನಾದ್ರು ನಿರ್ಮಾಣ ಮಾಡಿದ್ರ ಸಮಾಜ ಸಮುದಾಯ ಭವನ ಯಾರು ಕೂಡ ಹೋಗೋದೆ ಬೇಡ. ಅದನ್ನು ಬೇಕಾದ್ರೆ ವಿಮನಪ್ಪ ಸಮುದಾಯ ಭವನ ಅಂತ ಬೋರ್ಡ್ ಹಾಕ್ಕೊಳ್ಳಿ. ಅದು ಸರ್ಕಾರದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಸಮುದಾಯ ಭವನ ದೇವಸ್ಥಾನದ ಕಾರ್ಯಕ್ರಮಗಳಿಗೆ ಉಪಯೋಗಿಸ್ತಕ್ಕಂಥ ಸಮುದಾಯ ಭವನ ಅದನ್ನು ಕೂಡ ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ ವಿಮೂಲಪ್ಪನವರ ನಿರ್ಮಾಣ ಮಾಡಿರ್ತಕ್ಕಂಥ ಸಮುದಾಯ ಭವನ ಅಂತ ಹೇಳಿದ್ದಾರೆ. ಅದು ಕೂಡ ಸುಳ್ಳು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ಏನು ಇವತ್ತು ಸಮಾಜ ಸೇವೆ ಅಥವಾ ರಾಜಕಾರಣ ಆ ಎರಡರ ಬಗ್ಗೆ ಅವರು ಮಾತಾಡುವಾಗ ಸಾಮಾಜಿಕ ಕಳಕಳಿ ಅಂತಕ್ಕಂಥ ಸಂದರ್ಭ ಒಂದು ಮಾತೇನಿದೆ ಅದನ್ನು ರೂಢಿಸ್ಕೊಂಡು ಬಂದೆ ಅವರು. ನಮಗೆ ಅದರ ಬಗ್ಗೆ ನಾವು ಪ್ರಶ್ನೆ ಮಾಡಲ್ಲ. ಸಾಮಾಜಿಕ ಸೇವೆ ಮಾಡ್ತಕ್ಕಂಥವ್ರು ಅವ್ರ ರಾಜಕಾರಣ ಆಗಿರ್ಬೋದು ಸಂವಿಧಾನ ಆಗಿರ್ಬೋದು ಯಾರಾದ್ರೂ ಆಗಲಿ ಸಾಮಾಜ ಸೇವೆ ಮಾಡ್ತಕ್ಕಂಥವ್ರು ಸಾಮಾಜಿಕ ಸೇವೆನೇ ಮಾಡ್ಕೊಂಡು ಬರಲಿ. ಅದನ್ನು ಬಿಟ್ಟು ಸಮಾಜ ಸೇವೆ ಮಾಡ್ತಕ್ಕಂಥವ್ರು ರಾಜಕಾರಣ ಮಾಡಬಾರ್ದು ಅಂತಕ್ಕಂಥ ರೀತಿ ಅವ್ರು ಮಾತಾಡಿದ್ದಾರೆ. ಅದಕ್ಕಂಥಕ್ಕೂ ಸಂಬಂಧ ಇರಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ. ಸರ್ ಒಂದು ಪ್ರತಿನಿಧಿ ಅಂದ್ರೆ ಸಾವಿರಾರು ಜನ ಅವ್ರ ಮೇಲೆ ನಿಮಗೆ ಇಟ್ಟೇ ಓಟ್ ಹಾಕೋದು ಏನೋ ಇವ್ರು ಯಾವುದೋ ಒಂದು ರೂಪದಲ್ಲಿ ಸಹಾಯ ಆಗ್ತಾರೆ ಆ ಸಹಾಯ ಮಾಡಲಿ ಅಂತಕ್ಕಂಥ ಮನೋಭಾವ ಇಟ್ಕೊಂಡು ಅವ್ರ ಮತ ಹಾಕೋದು ಅವ್ರು ಗೆಲ್ಸೋದು ಎಲ್ಲ ಮಾಡೋದು ಆ ಸೇವೆ ಮಾಡ್ತಕ್ಕಂಥ ಉದ್ದೇಶ ತಾನೇ. ಸೇವೆ ಮಾಡೋದೇ ಅಪರಾಧ ರಾಜಕಾರಣಿ ಸೇವೆ ಮಾಡೋದೇ ಅಪರಾಧ ಅಂತ ಹೇಳಿದ್ರೆ ಇವ್ರು ರಾಜಕಾರಣಿಯಾಗಿ ಮಾಡೋದೇನು ರಾಜಕಾರಣಿಗಳಾಗಿ ಇವ್ರು ಮಾಡೋದೇನು ಇವ್ರು ಸಾಮಾಜಿಕ ಸೇವೆ ಅವ್ರು ಮಾಡಲ್ಲ ಅದ್ರ ಏನು ಮಾಡೋದು ಅವರು ರಾಜಕಾರಣಿಗಳಾಗಿ ರೈತರಿಗೆ ಟಮಾಟ ಕುಲ್ದೋಯ್ತು ನೇಣ ಕೊಡ್ತಾ ಇದ್ರು ರೈತರು ಅಂತ ಪರಿಸ್ಥಿತಿಯಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಆದಾಗ ಇದು ಟಮಾಟ ಕುಲ್ದೋಗಿ ಬೀದಿಗಾಗ್ತಾ ಟಮಾಟ ಮಾರ್ಕೆಟ್ ಹೋದ್ರೆ ದುಡ್ಡು ಕೊಟ್ಟಿರೋದಂತ ಮಹಾನುಭಾವ ಇತ್ತು ಅಂತವ್ರ ಬಗ್ಗೆ ಇವರು ಬಂದು ಆತರ ಈ ತರ ಮಾತಾಡೋದು ಅವ್ರ ಆಸ್ತಿ ಮಾರ್ಲಿ ದಾನ ಮಾಡ್ಲಿ ಬೇರೆ ಒಬ್ರು ಆಯ್ತು ನಾವು ಮಾಡ್ತೀವಿ ಅವ್ರದ್ದು ಯೋಗ್ಯತೆ ಇಲ್ಲ ಸರ್ ಆತರ ಮಾತಾಡಕ್ಕೆ
ಹೇಳಿದ್ರು ಇವ್ರ ಹತ್ರ ಆಗ್ಲಿ ಇನ್ನೊಬ್ರು ಆಗ್ಲಿ ಇನ್ನೊಬ್ರು ಆಗ್ಲಿ ಮಾತಾಡಲಿ. ಆರೋಗ್ಯಪುರದಲ್ಲಿ ಚಿಂತನೆ ಮಾಡಿ ಸರ್, ಮಾಡಿದ್ರೆ ಅಲ್ಲ ಈತ ರಾಜಕಾರಣವಾಗಿ ಏನಾದ್ರು ರಾಜಕೀಯವಾಗಿ ಮಾತಾಡೋದಿಲ್ಲ, ಆರೋಗ್ಯಪುರವಾಗಿ ಚರ್ಚೆ ಮಾಡಿ. ರವಿಕುಮಾರ್ ಅವರು ಏನಾದ್ರು ಟೀಕೆ ಮಾಡಿದ್ರೆ ಅದಕ್ಕೆ ನಿಮ್ಗೆ ನಮ್ಗೆ ಆನ್ಸರ್ ಕೊಡಿ, ಇತರ ಟೀಕೆ ಮಾಡಿದ್ರೆ ಸರಿ ಅಂತ ಆನ್ಸರ್ ಕೊಡಿ. ಬೋರ್ಡ್ ಹಾಕೊಂಡಿರುವನ ಹೇಗೆ ಮೊನ್ನೆ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನಲ್ಲ ರಂಗನಾಥ ರೆಡ್ಡಿ ಅಂತ, ಇವನು ಒಬ್ಬ ಸಮಾಜ ಸೇವಕನ ಬೋರ್ಡ್ ಹಾಕೊಂಡು ಕ್ಯಾಲೆಂಡರ್ ಹಚ್ಚಿರೋನು ಸಮಾಜ ಸೇವಕನು ಅಂತ ಬೋರ್ಡ್ ಹಾಕೊಂಡಿರುವನು. ಆದ್ರೆ ರಾಜಕೀಯವಾಗಿ ಇದನ್ನು ಈಗ ಬಂದು ಅದು ಯಾವ ಯಾವ ಕಾರಣಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾ ಇದನ್ನು ಯಾಕಂದ್ರೆ ನಾವು ಸ್ವಾಗತಿಸ್ತೀವಿ. ಸಮಾಜ ಸೇವಕರು ಹೇಳ್ಕೊಂಡು ಸಮಾಜ ಸೇವಕರು ಈಡಾಡಿಸ್ಕೊಂಡು ಇವತ್ತು ರಾಜಕೀಯ ಮಾಡಕ್ ಬಂದಿರೋ ನಾವು ನಾವು ಇಷ್ಟ ಆಯ್ತು ಇಂಥ ಸಮಾಜ ಸೇವೆ ಮಾಡಲಿ ನಾವು ಸ್ವಾಗತಿಸ್ತೀವಿ. ಇವಾಗ ಮಾಡ್ತಾ ಇರೋ ಕಾರ್ಯಕ್ರಮ ಇದೆಯಲ್ಲ ರವಿಕುಮಾರ್ ಅವರು ಕೃಷ್ಣಮುಖ ಅಂತ ಅಂತ ಮಾಡಲಿ ನಾವು ಸ್ವಾಗತಿಸ್ತೀವಿ. ಅವ್ರು ಮಾಡಲೇಬಾರ್ದು, ಏನೋ ರಾಜಕಾರಣ ಆಗಿರ್ತಕ್ಕಂಥ ಸಮಾಜಸೇವೆ ಮಾಡಬಾರ್ದು ಅಂತ ಹೇಳಿದ್ರೆ ಇವರು ಕೂಡ ವಿಡಿಯೋ ಮೇಲೆ ಕ್ವಶನ್ ಮಾಡ್ಕೊಂಡಿದ್ದಾರೆ, ಯಾಕೆ ಮಾಡ್ಬೇಕು ರಾಜಕಾರಣ ಹಾಕ್ಬಾರ್ದು ಅಂತ ಹೇಳಿದ್ರು. ಅವ್ರು ಮಾಡ್ಕೊಂಡಿಲ್ಲ, ಅವ್ರ ಟ್ರಸ್ಟ್ ಇಲ್ಲ, ಇದೇ ಇಲ್ಲ ಅವ್ರ ಟ್ರಸ್ಟ್ ಇಲ್ಲ, ಮಾತಾಡಿದೆ ಸರ್. ನಿಮ್ ಪಾರ್ಟಿಯಲ್ಲಿ ಎರಡಿದೆ, ಅದು ಮೊದಲು ಸರಿ ಮಾಡ್ಕೊಳ್ರಿ ಅಂತ ಹೇಳಿದಾರಲ್ಲ ಸರ್. ನಮ್ಮ ಪಾರ್ಟಿಯಲ್ಲಿ ಯಾವ ಗೊಂದಲೂ ಇಲ್ಲ, ಯಾವ ಗೊಂದಲ ಇಲ್ಲ ಸರ್. ನಮ್ದು ಜೆಡಿಎಸ್ ಪಾರ್ಟಿ ಅಷ್ಟೇ, ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ಬೇಕು, ನಮ್ಮ ಮುಖ್ಯಮಂತ್ರಿ ಇದು ಕುಮಾರಣ್ಣ ಒಬ್ರು ಒಬ್ರು ಮಾತನಾಡಿ, ಯಾರನ್ನು ಒಬ್ರು ಭಿನ್ನಾಭಿಪ್ರಾಯ ಮಾಡಿದ್ದಾರೆ. ಒಂದು ಪಾರ್ಟಿ, ಒಂದು ಪಕ್ಷ, ಒಂದು ಆರ್ಗನೈಸೇಷನ್ ಅಂದ್ರೆ ಭಿನ್ನಾಭಿಪ್ರಾಯ ಇದ್ದೇ ಇರ್ತಾರೆ, ಅದಕ್ಕೆ ಸರಿಪಡಿಸ್ತಕ್ಕಂಥವ್ರು ಇದ್ದೇ ಇರ್ತಾರೆ. ಯಾರಾದ್ರೂ ಕೈ ಕಮಲ್ ಇರ್ತಾರೆ, ಅವ್ರು ಮಾತಾಡ್ತಾರೆ, ಸರಿಪಡಿಸ್ತಾರೆ. ಒಂದ್ ವೇಳೆ ಯಾರಾದ್ರೂ ಆ ತರ ಪಕ್ಷದ ವಿರೋಧವಾಗಿ ಮಾತಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದು ಕೂಡ ಅದಕ್ಕೆ ಸಂಬಂಧಪಟ್ಟಂತ ಒಂದು ಸಮಿತಿಯಿಂದ ಮಾಡ್ಕೊಳ್ತಾರೆ. ಆ ಪಕ್ಷದ ವಿಚಾರವಾಗಿ ತೂತುಗಳಿದೆ, ಅದಿದೆ ಅಂತ ತೀರ್ಮಾನ ಇವ್ರು ಯಾರು ಈ ಪಾರ್ಟಿನಲ್ಲಿ ಅದು ಯಾವ್ದಿಲ್ಲ ಅಂತ ಹೇಳಕ್ಕೆ ಯಾರಿಲ್ಲ ಇದ್ರಂತ ಅವ್ರ ವಿರುದ್ಧವಾಗಿ ಕಾಂಗ್ರೆಸ್ ಅಲ್ಲಿ ವಿರುದ್ಧ ಮಾತಾಡೋದಿಲ್ಲ ಸರ್. ನಮ್ಮ ತಾಲೂಕಲ್ಲೇ ಇದಾರ ಇಲ್ವಾ? ನಿಮ್ಗೆ ತಿಳಿದ್ಬಿಟ್ಟು ಇದಾರ ಇಲ್ವಾ?